ಇಲ್ಲಿ ದುಡ್ಡಿರೋರು ಮಾತ್ರ ಒಂದು ಕಮ್ಮಿ ಅಂದ್ರೆ 5 ಕೋಟಿ ಬಂಡವಾಳ ಹಾಕ್ಬಿಟ್ಟು ಎಆರ್ಎಂ ನಡೆಸ್ತಾವ್ರೆ. ಎಆರ್ಎಂ ನಡೆಸೋರಿಗೆ ಆಟೋಮೆಟಿಕ್ ಅದು. ಈಗ ನಮ್ಮ ನುಂತಗೆ ಅವರು ನಾವು 10 ಬೇಸಾಗಿ ಕಮ್ಮಿ ಅಂದ್ರೆ ಒಂದು 20 ಜನ ಲೇಬರ್ ಇದ್ರೆ ಒಬ್ಬ ಲೇಬರ್ ಗೆ 100 ರೂಪಾಯಿ ಲೇಬರ್ ಕೊಡ್ತೀವಿ, ಒಂದು 2 ಲಕ್ಷ 2.5 ಲಕ್ಷ ಅಡ್ವಾನ್ಸ್ ಕೊಟ್ಟಿರ್ತೀವಿ. ಆ ವಿಚಾರದಿಂದ ಕೆಲಸ ಮಾಡ್ಕೊಂಡು ನಡೀತಾರೆ ಇಲ್ಲಿ. ಇಲ್ಲಿ ಎಆರ್ಎಂ ನಡ್ಸ್ಕೊಂಡ್ಬಿಟ್ಟು ಕೆಲವರು ಏನ್ ಮಾಡಿದ್ರೆ ದುಡ್ಡು ಹಾಕೊಂಡ್ಬಿಟ್ಟು ಎಆರ್ಎಂ ರೇಷ್ಮೆ ಬಂದ್ಬಿಟ್ಟು 5200 ರೂಪಾಯಿ ರೇಷ್ಮೆ, ನಮ್ಮ ರೇಷ್ಮೆ ಬಂದ್ಬಿಟ್ಟು 3300 ರೂಪಾಯಿ ರೇಷ್ಮೆ. ನಮಗೂ ಅವ್ರಿಗೂ ರೇಷ್ಮೆ ಕಮ್ಮಿ ಆದ್ರೆ 2000 ರೂಪಾಯಿ 2000 ರೂಪಾಯಿ. ಆದ್ರೆ ಆ ವಿಚಾರದಿಂದ ನಮ್ಗೆ ಬೆನಿಫಿಟೇ ಇಲ್ಲ. ಇಲ್ಲಿ ರೈತರಿಗೂ ರೇಟ್ ಸಿಗ್ತಾ ಇಲ್ಲ, ನಮಗೂ ರೇಟ್ ಸಿಗ್ತಾ. ಅವ್ರು ಸ್ಟಾಕರ್ ಏನ್ ಮಾಡ್ತಾರೆ ಅಂದ್ರೆ ಸ್ಟಾಕರ್ ತಗೊಂಡ್ಬಿಟ್ಟು ಸ್ಟಾಕ್ ಮಾಡಿ ಗೂಡು ತಗೊಂಡ್ಬಿಟ್ಟು ಒಂದ್ ದಿನಕ್ಕೆ 2 ಟನ್ 3 ಟನ್ ಗೂಡು ತಗೊಂಡ್ಬಿಟ್ಟು ಸ್ಟಾಕ್ ಮಾಡ್ಕೊಂಡು ಮಾಡ್ತಾವ್ರೆ. ನಮ್ಮ ರೀಲರ್ಸ್ಗಳಿಗೆ ಕಮ್ಮಿ ಅಂದ್ರೆ ಒಂದು 2500 3000 ಪ್ಯಾಂಟ್ಗಳಿದೆ. ಅವ್ರಿಗೆಲ್ಲ ಬಹಳ ತೊಂದರೆ ಇದೆ, ಬಹಳ ಬಿಸ್ನೆಸ್ಗೆ ಏನು ನಮ್ಗೆ ಎಫೆಕ್ಟ್ ಸೈಡ್ ಎಫೆಕ್ಟ್ ಇದೆ, ನಮಗೂ ತೊಂದರೆ ಇದೆ, ರೈತರುಗಳಿಗೂ ತೊಂದರೆ ಇದೆ. ಬೇರೆ ಅವ್ರಿಗೆ ಮಾತ್ರ ಬೆನಿಫಿಟ್ ಇದೆ, ನಮಗೆ ಏನು ಸೌಲಭ್ಯ ಗೌರ್ಮೆಂಟ್ ಅವರು ನಮ್ಗೆ ಏನು ಸೌಲಭ್ಯ ಮಾಡಿಕೊಡ್ತಾ ಇಲ್ಲ, ನಮ್ಗೆ ಏನು ಬೆನಿಫಿಟೇ ಇಲ್ಲ. ಸರ್ಕಾರದಿಂದಲೂ ರೀಲರ್ಸ್ಗಳಿಗೆ ಸಹಾಯ ಸಹಾಯ ಕೇಳ್ತಾ ಇದ್ದೀವಿ, ನಮ್ಗೆ ಏನು ಬೆನಿಫಿಟೇ ಇಲ್ಲ. ಮೊದಲೇ ಸಬ್ಸಿಡಿ ಬರ್ತಾ ಇತ್ತು, ಸಬ್ಸಿಡಿನೂ ಇಲ್ಲ, ನಮ್ಗೆ ಏನು ಇಲ್ಲ, ಬೆನಿಫಿಟೇ ಇಲ್ಲ ನಮಗೆ. ಬಹಳ ತೊಂದರೆ ಇದೆ, ಬಹಳ ತೊಂದರೆ ಇದೆ. ಎಷ್ಟು ಹೇಳಕ್ಕೆ ಮಟ್ಟಲ್ಲ. ಈಗ ರೈತರ ಒಂದು 100 ಮೊಟ್ಟೆ ತಗೊಂಡ್ಬಿಟ್ಟು ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಿಮಗೇನು ಸಲಹೆ ಸಿಕ್ಕಿಲ್ಲ? ಯಾವ ಸರ್ಕಾರದಿಂದ ನಮ್ಗೆ ಏನು ಅನುಕೂಲ ಇಲ್ಲ ಸರ್. ಮಾತ್ರ ರೀಲರ್ಸ್ಗೂ ಅನುಕೂಲ ಇಲ್ಲ, ರೈತರಿಗೂ ಅನುಕೂಲ ಇಲ್ಲ. ರೈತ 100 ಮೊಟ್ಟೆ ತೊಗೊಂಡ್ಬಿಟ್ಟು 1 ತಿಂಗಳು ಕಾದ್ಬಿಟ್ಟು ತೊಗೊಂಡ್ಬಿಟ್ಟು ಮಾಡ್ತೀನಿ ಅಂದರೆ ಇವತ್ತು 450 ರೂಪಾಯಿ ಹೈಯೆಸ್ಟ್ ರೈಟ್ ಇದೆ ಕೂಡುದು. ಒಳ್ಳೆ ಕ್ವಾಲಿಟಿ ಅಂದರೆ 500 ರೂಪಾಯಿ ಇದೆ. ನಾವು 6 ಕೆಜಿ 7 ಕೆಜಿಗೆ 1 ಕೆಜಿ ಬಂದಿದ್ದೆ, ಇನ್ನು 0 ಬರುತ್ತೆ. ನಾವು ತೊಗೊಂಡು ಮಾಡ್ತೀನಿ ಅಂದರೆ ನಮ್ಗೆ ಎಲ್ಲ ಕಷ್ಟಪಟ್ಟು ಮಾಡ್ತೀನಿ ಅಂದ್ರೆ 50 ರೂಪಾಯಿನೂ ಉಳಿತಾಯ ಇಲ್ಲ ನಮ್ಗೆ. ಹಂಗೆ ಕಷ್ಟ ಆಗಿದೆ, ಹುಲ್ಲು ತೆಗೆಯೋರ್ಗೂ ಕಷ್ಟ ಇದೆ, ರೈತರುಗಳಿಗೂ ಕಷ್ಟ ಇದೆ. ಬೆನಿಫಿಟ್ ಇದೆ ಅಂದರೆ ಯಾರಿಗಂದ್ರೆ ಎಆರ್ಎಂ ಅವ್ರಿಗೆ ಬೆನಿಫಿಟ್ ಇದೆ. ಸರ್, ನಿಮಗೆ ಕೆಜಿಗೆ ಎಷ್ಟು ಉಳಿಯುತ್ತೆ? ಸರ್, ನಮ್ಗೆ ಏನು ಉಳಿತಾಯಿಲ್ಲ, ಭಾಳ ಕಷ್ಟ. ಏನಂದ್ರೆ ನಾವು ಲೇಬರ್ಗಳಿಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀವಿ ಅಂತ ಆ ವಿಚಾರದಿಂದ ನಾವು ಕೆಲಸ ನಡೆಸೋದುಂಟು. ನಮಗೇನು ಬೆನಿಫಿಟ್ ಇಲ್ಲ ಸರ್, ನಮಗೆ ಭಾಳ ಕಷ್ಟ ಇದೆ. ಅದಕ್ಕೆ ಏನು ಸುಸ್ಥಿತಿ ಏನಿದೆ ಅಂತ ಹೇಳ್ತಾ ಇದ್ದಾರೆ. ಭಾಳ ಸುಸ್ಥಿತಿ ಇದೆ, ನಮ್ಗೆ ಏನಿಲ್ಲ. ಕಮ್ಮಿ ಸುಮಾರು 7-8 ತಿಂಗಳಿಂದ ಮಾತ್ರ ಭಾಳ ತೊಂದರೆ ಇದೆ ನಮಗೆ. ಸರ್, ಮ್ಯಾನ್ಯಲಿ ನಡೆಯೋ ಇದು ಕಂಪ್ನಿಗಳು ರೀಲರ್ಸ್ ಎಷ್ಟಿದೆ ಅದು? ರೀಲರ್ಸು ಮ್ಯಾನ್ಯಲಿ ನೂಲ್ನ ಎಕ್ಸ್ಟ್ರಾಕ್ಟ್ ಮಾಡೋ ಕಂಪ್ನಿಗಳು ಎಷ್ಟಿದೆ? ಸರ್, ಇದೆ ಕಂಪ್ನಿ 300 ಮೇಲೆ ಇದೆ ಸರ್ ಬ್ಯಾಟ್ರಿಗಳು. ಇಲ್ಲಿ ರಾಮನಗರಲ್ಲಿ ಬಂದ್ಬಿಟ್ಟು 300 ಆಟೋಮೆಟಿಕ್ ಆದ್ಮೇಲೆ ನಮ್ಗೆ ಭಾಳ ತೊಂದರೆ ಆಗಿದೆ. ಓಕೆ ಓಕೆ ಸರ್, ಇನ್ನು ರೇಷನ್ ಮಂಡಿ ಅಂತ ಮಾಡಿದಾರಲ್ಲ ಅಲ್ಲಿ, ಅದಕ್ಕೂ ಇಲ್ಲಿಗೂ ನಿಮ್ಗೇನೋ ತೊಂದರೆ ಏನಾದ್ರು ಆಗ್ತಾ ಇದೆಯಾ? ಇಲ್ಲ, ನಮ್ಗೆ ಏನು ಎಫೆಕ್ಟ್ ಇಲ್ಲ. ಯಾರು ಬೇಕು ಅಲ್ಲಿ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ತೊಗೋಬೋದು. ಕ್ಲೋಸ್ ಆಯ್ತಾ ರಾಮನಗರ? ಕ್ಲೋಸ್ ಆಗಿದೆ, 99% ಕ್ಲೋಸ್ ಆಗಿದೆ. ಮಾರ್ಕೆಟ್ ಮುಗ್ಸಲ್ಲ ಅಂತ ಅವ್ರು ಪ್ಲಾನ್ ಮಾಡಿದ್ರು. ಅವರು ಈ ಮಾರ್ಕೆಟ್ ಮುಗ್ಸಲ್ಲ ಅಂತ ಇಲ್ಲಿ ಎಫೆಕ್ಟ್ ಆಯ್ತು ಅವ್ರಿಗೆ, ಅದು ಲಾಸ್ ಮಾಡ್ಕೊಂಡ್ಬಿಟ್ಟು ಅವ್ರು ಕ್ಲೋಸ್ ಮಾಡ್ಕೊಬೇಕು ಬಂಡಿ. ಮಾರ್ಕೆಟ್ ಎಷ್ಟು ನಡೀತದೆ ಅವರ ಈಚೆ ಕಡೆ ಯಾವಾರ ಎಲ್ಲ. ನಿಮ್ಮ ಹೆಸರು ಸರ್? ಸೈಯದ್ ಇಮ್ತಿಯಾಜ್ ಅಂತ. ನೀವು ಎಷ್ಟು ವರ್ಷದಿಂದ ಸರ್? ನಮ್ಮ ಅಪ್ಪಾಜಿಯಿಂದ ರಾಮನಗರಕ್ಕೆ ನಾವು 5 ಗಂಟೆ ಕಮ್ಮಿ ಆದರೆ 50 ರೂಪಾಯಿ ನಾವು ಬ್ಯಾಟ್ ಕಡೆ ಸರ್. ಈಗಲೇ ಈಗ ಭಾಳ ತೊಂದರೆ ಇದೆ. ಸಂಜೆ ಇಲ್ಲ ನಾಳೆ ಈಗಲಸ್ಗಳಿಗೂ ತೊಂದರೆ ಇದೆ, ನಮಗೂ ತೊಂದರೆ ಇದೆ. ಬೆನಿಫಿಟ್ ಮಾತ್ರ ಇಲ್ಲ, ಹೇಳಿದ ಮಾತ್ರ ಅವ್ರಿಗೆ ಭಾಳ ಬೆನಿಫಿಟ್ ಇದೆ ಸರ್. ಈ ರೈತರ ಮೊದಲೇ 100 ಮೊಟ್ಟೆ ತೊಗೊಂಡ್ಬಿಟ್ಟು ಬೆಳೆಸ್ಬಿಟ್ಟು ತೊಗೊಂಡು ಮಾಡ್ತಾ ಇದ್ರೆ ಅವ್ರಿಗೆ ಕಮ್ಮಿ ಅಂದ್ರೆ 700-800 ರೂಪಾಯಿ ನಡೀತಿತ್ತು. ಆ ಟೈಮಲ್ಲಿ ನಮ್ದು 500 ರೂಪಾಯಿ ಇತ್ತು ನುಲ್ಲುನ್ ರೇಟು. ಈಗ ಒಂದೇ ಸತಿ 300 ರೂಪಾಯಿ 300 ರೂಪಾಯಿ ಆಗಿದೆ. ಔಟ್ ಆಫ್ ಕಂಟ್ರಿದು ಚೈನಾದು ಎಲ್ಲ ಬಂದ್ಬಿಟ್ಟು ನಮಗೆ ನುಲ್ಗೆ ಏಟಾಗಿದೆ. ಒಂದು ಏರ್ ಅಮೌಂಟಿಂದ ನಮ್ಗೆ ಸ್ವಲ್ಪ ತೊಂದರೆ ಇದೆ. ನಮ್ಮ ರೀಲರ್ಸ್ಗಳು ನಮ್ಮಂತೆ ಅವರು 1000 ಜನ ಇದ್ದಾರೆ. ಬೆಳಗ್ಗೆ ಆದರೆ ಅವ್ರಿಗೆ ನಡೀತದೆ ನಡೀತದಿಲ್ಲ ಅಂದರೆ ಸ್ವಂತ ಮನೆಯಲ್ಲಿ ಓನ್ ವರ್ಕ್ ಮಾಡೋರು ಇದ್ದಾರೆ. ನಡೆದ್ರೆ ಅವ್ರಿಗೆ ಲೇಬರ್ ಮೇಲೆ ಉಳ್ಳಿ ಅಂತ ಅವ್ರು ಅಷ್ಟೊಂದು ವಿಶ್ವಾಸ ಇಟ್ಕೊಂಡು ಕೆಲಸ ಮಾಡಿಸೋಕೆ ಪ್ರಯತ್ನ ಮಾಡ್ತಾವ್ರೆ. ಬಟ್ ಬೆನಿಫಿಟ್ ಇಲ್ಲ, ಭಾಳ ತೊಂದರೆಯಲ್ಲಿದ್ದಾರೆ. ಇಲ್ಲಿ ರೈತರಿಗೂ ತೊಂದರೆ ಇದೆ, ರೀಲರ್ಸ್ಗಳಿಗೂ ತೊಂದರೆ ಇದೆ. ಇವತ್ತಿಲ್ಲ, ನಾಳೆ ಚೆನ್ನಾಗೈತೀವಿ, ನಾಳೆ ಎಲ್ಲ ನಾಡಿದ್ದು ಚೆನ್ನಾಗೈತೀವಿ, ಏನೋ ಒಂದು ದಾರಿ ಸಿಗ್ತದೆ ಅಂತ ನಾವು ಯೋಚಿಸ್ತಾ ಇದ್ವಿ. ಬಟ್ ದಾರಿ ಇಲ್ಲ ನಮಗೆ. ಬಟ್ ಸರ್ಕಾರದವ್ರು ನಮಗೆ ನಮ್ಮ ಕಡೆಯಿಂದ ಏನು ಸಹಕಾರ ಇಲ್ಲ, ನಮಗೆ ರೀಲರ್ಸ್ಗೂ ಸಹಕಾರ ಇಲ್ಲ, ರೈತರುಗಳಿಗೂ ಸಹಕಾರ ಇಲ್ಲ. ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇದಕ್ಕೆ ಪರಿಹಾರ ಏನು ಸರ್? ಇದಕ್ಕೆ ಪರಿಹಾರ ಏನಿದೆ ಅಂದರೆ ಸರ್, ಈಗ ಎಆರ್ಎಂ ಅವರು ಇರೋರು ದುಡ್ಡಿರೋರು ಪ್ಯಾಟ್ ನಡೆಸ್ತಾರೆ. ಅವ್ರಿಗೆ ಕಮ್ಮಿ ಅಂದರೆ ಬೆನಿಫಿಟ್ 5 ಕೋಟಿ ಅವ್ರು ಬಂಡವಾಳ ಹಾಕ್ತಾರೆ. ಅವ್ರಿಗೆ ದಿವಸಕ್ಕೆ ಕಮ್ಮಿ ಅಂದರೆ 1 ಕೆಜಿಗೆ 1500 ರೂಪಾಯಿ ಉಳಿತದೆ. ನಮಗೆ ಇಲ್ಲಿ 100 ರೂಪಾಯಿ ಉಳಿಬೇಕಂದ್ರೂ ಭಾಳ ಕಷ್ಟ ಆಗಿದೆ. ಇಲ್ಲ ಇಲ್ಲ, ಆಟೋಮೆಟಿಕ್ ಮಿಷಿನಲ್ಲಿ ತೆಗಿತಾರೆ ಅವ್ರು ತಗೊಂಡ್ರೆ. ಅನ್ಕೊಳ್ಳಿ, ನಮ್ಮ 10 ಬೇಸಾಗೆ 1 ಕೆಜಿಗೆ ದಿವಸಕ್ಕೆ 20 ಕೆಜಿ ಪೊಟೇಷನ್ ಬರ್ತದೆ, ಅವ್ರ ದಿವಸಕ್ಕೆ 4 ಕೆಜಿ ಪೊಟೇಷನ್ ಬರ್ತದೆ ಆಟೋಮೆಟಿಕ್. ಅದಕ್ಕೆ ಲೇಬರ್ ಜಾಸ್ತಿ ಇಡಿಯಲ್ಲ. ಲೇಬರ್ ಏನಿದೆ ಅಂದರೆ ಕಮ್ಮಿ ಅಂದರೆ ಮ್ಯಾಕ್ಸಿಮಮ್ 10 ಜನ ಆದರೆ ಲೇಬರ್ ಆದರೆ ಆಟೋಮೆಟಿಕ್ 4 ಕೆಜಿ ಮುಳ್ಳು ಬರ್ತದೆ. ಅಂದರೆ ಸಣ್ಣ ಪುಟ್ಟ ರೀಲರ್ಗಳಿಗೆ ತೊಂದರೆ ಆಗಿದೆ, ದೊಡ್ಡವರು ಬೆಳೀತಲೇ ಇದ್ದಾರೆ, ಸಣ್ಣವರು ಆರಾಮಾಗಿದ್ದಾರೆ. ದಿವಸಕ್ಕೆ 1 ಟನ್ ಊಟ ಬಂದರೆ ಅವರು ಸ್ಟಿಲ್ ಕೊಟ್ಟು ಇಟ್ಕೊಂಡರೆ 1 ವರ್ಷ ಗಂಟ ನಡೀತಾ ಇದ್ದಾರೆ. ನಮಗೆ ದಿವಸ 100 ಕೆಜಿ ಕೂಡಿದ್ರೆ ಇವತ್ತೇ ಬಿಚ್ಚಿಸ್ಬೇಕು, ನಾಳೆ ನಮ್ಗೆ ಇಟ್ಕೊಳ್ಳೋಕೆ ಅವಕಾಶ ಇಲ್ಲ. ನಮ್ಗೆ ವಿಷ್ಣರ್ ಇಲ್ಲ, ಸರ್ಕಾರದ ನಮ್ಗೇನು ಸೌಲಭ್ಯ ಇಲ್ಲ. ನಮಗೆ ಬಡವ್ರಿಗೆ ಅಂತ ನಮ್ಮಂತೆ ಅವರು 106 ಜನ ಇದ್ದಾರೆ ಇಲ್ಲಿ ರಿಲೇಸ್ಗಳು. ಬಟ್ ಏನು ನಿಮ್ಗೆ ವಿಶ್ವಾಸ ಅಂದರೆ ಇವತ್ತು ಬೆಳಿತೀವಿ, ನಾಳೆ ಬೆಳಿತೀವಿ, ನಾಳೆ ಚೆನ್ನಾಗಿದ್ದೀವಿ ಅಂತ ಅವ್ರೇನು ಮಾಡ್ತಾರೆ? ಇವತ್ತು 10 ಕೆಜಿ ಹೊಡೆಯಿರ್ತಾರೆ, ನಾಳೆ 10 ಕೆಜಿ ಹೊಡೆಯಿರ್ತಾರೆ, ನಾಳೆ ಲೋನ್ ತಗೋತಾರೆ. ಏನೋ ಒಂದು ವಿಶ್ವಾಸ ಅದ್ರಲ್ಲಿ ಇವತ್ತು ಬೆಳಿ ಚೆನ್ನಾಗಿದ್ದೀವಿ, ನಾಳೆ ಚೆನ್ನಾಗಿದ್ದೀವಿ ಅಂತ ಯೋಚನೆ ಮಾಡ್ತಾರೆ. ಅಂತೂ ಏನು ಸೌಲಭ್ಯ ಆಗಲ್ಲ, ಅದೇನು ದೇವರು ಯಾವಾಗ ಕಂಡುಬಿಡ್ತಾನೋ ಗೊತ್ತಿಲ್ಲ ಸರ್.
ಹಂಗಿದೆ, ಕಷ್ಟ ಇದೆ ಬಹಳ. ರೀಲರ್ಸ್ಗಳಿಗೆ ಮಾತ್ರ ಫುಲ್ ತುಂಬ ಕಷ್ಟ ಇದೆ. ಇಲ್ಲಿ ರೈತರುಗಳಿಗೂ ಕಷ್ಟ ಇದೆ, ರೈತರಿಗೂ ಬೆಲೆ ಇಲ್ಲ, ರೀಲರ್ಸ್ಗೂ ಬೆಲೆ ಇಲ್ಲ. ಬಟ್ ಬೆಳೆ ಬೆನಿಫಿಟ್ ಇದೆ ಅಂದರೆ ಎ ಆರ್ ಎಂ ಅವ್ರಿಗೆ ಬೆನಿಫಿಟ್ ಇದೆ. ಎ ಆರ್ ಎಂ ಅವ್ರಿಗೆ ಬೆನಿಫಿಟ್ ಇದೆ. ಇದಕ್ಕೆ ನಮ್ಮ ಸರ್ಕಾರ ಏನಾರೋ ಸೌಲಭ್ಯ ಮಾಡಿ ನಮ್ಮ ರೀಲರ್ಸ್ಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಸರ್. ರೈತ ಯಾವತ್ತೂ ಗೂಡು ಬೆಳೆಸಿ ಬಿಡಲ್ಲ. ಈಗ ಟೊಮ್ಯಾಟೊ ಎಲ್ಲ ಕೆಲವರು ಟೊಮ್ಯಾಟೊ ಸಬ್ಜಿ ತರಕಾರಿಗಳು ಹಾಕೋರ್ಗಳು ಏನು ಮಾಡ್ತಾ ಇರೋದೆ, ಇದ್ರ ಸಪ್ಪಕ್ಕೊಂದ್ಬಿಟ್ಟು ಇದರಲ್ಲಿ ಜೀವನ ಮಾಡೋರು 100 ಜನ ಇದ್ದಾರೆ, 100 ಜನ ಇದ್ದಾರೆ. ಇದೇ ಆಸೆ ಅವ್ರಿಗೆ ಏನಿದೆ ಅಂದರೆ ಕಮ್ಮಿ ಅಂದರೆ 100,000 ರೂಪಾಯಿ ಬಂಡವಾಳ ಆಗುತ್ತೆ, 50,000 ಬಂದೇ ಬರ್ತದೆ ಅಂತ ಇವ್ರಿಗೆ ವಿಶ್ವಾಸ ಇದೆ. ರೈತರಿಗೆ ಏನೂ ಅಷ್ಟು ಇಲ್ಲ. ಬಟ್ ಮೊದಲೇ ಜಸ್ಟ್ ಎಷ್ಟು ಬೆನಿಫಿಟ್ ಆಯ್ತಾಯಿತ್ತು, ಇಷ್ಟು ಇವಾಗ ಇಷ್ಟೆಲ್ಲ ಬೆನಿಫಿಟ್ ಇಲ್ಲ. ಮೊದಲೇ ಅಂದ್ಕೊಳ್ಳಿ ಒಂದು 100 ಬಟ್ಟೆ ತೊಗೊಬಂದ್ರೆ ಒಂದು 50,000 30,000 ಉಳಿತಾ ಇತ್ತು. ಈಗ 1,000 ಉಳಿಬೇಕಾದ್ರೂ ಭಾಳ ಕಷ್ಟ ಇದೆ, ಭಾಳ ಕಷ್ಟ ಇದೆ. ರೈತರುಗಳಿಗೂ ಅನುಕೂಲ ಇಲ್ಲ, ರೀಲರ್ಸ್ಗಳಿಗೂ ಅನುಕೂಲ ಇಲ್ಲ. ಮೇನ್ ಪ್ರಾಬ್ಲಮ್ ಏನಾಗಿದೆ ಅಂದರೆ ಚೈನಾದು, ಮೊದಲೇ ನಮಗೆ ಚೈನಾ ಪ್ರಾಬ್ಲಮ್ ಇತ್ತು, ಈಗ ಚೈನಾದು ಸ್ವಲ್ಪ ಮುಗೀತು, ಸ್ವಲ್ಪ ಕಮ್ಮಿ ಪ್ರಾಬ್ಲಮ್ ಇದೆ. ಈಗ ಇದೇ ಏನಿದೆ ಅಂದರೆ ಸರ್ಕಾರದಿಂದ ದುಡ್ಡಿರೋರು ಮಾತ್ರ ಏರ್ ಆಮ್ ಹಾಕೊಂಡ್ಬಿಟ್ಟು ಅವ್ರು ನಡೆಸ್ತಾವ್ರೆ, ಬೋಡೋರು ಮಾತ್ರ ಭಾಳ ಕಷ್ಟ ಇದೆ, ರೀಲರ್ಸ್ಗಳಿಗೆ ಭಾಳ ಕಷ್ಟ ಇದೆ. ಸರ್, ನೀವು ಆ ಥರ ಮಿಷಿನ್ಗಳೆಲ್ಲ ಪರ್ಚೇಸ್ ಮಾಡಿ, ಪರ್ಚೇಸ್ ಅಂದರೆ ಅದಕ್ಕೆ ಜಮೀನು ಬೇಕು, ಕಮ್ಮಿ ಅಂದರೆ 1 ಎಕರೆ ಜಾಗ ಬೇಕು, 1 ಎಕರೆ ಜಾಗ ಬೇಕು, ಕಮ್ಮಿ ಅಂದರೆ 4 ಕೋಟಿ 3 ಕೋಟಿ ಮೇಲೆ ಬಂಡವಾಳ ಬೇಕು. ಸೌಲಭ್ಯ ಇರೋರು ಮಾತ್ರ ಸೌಲಭ್ಯ ಇರ್ತದೆ, ಅವ್ರಿಗೆ ಸಬ್ಸಿಡಿ ಸಿಗುತ್ತೆ, ಲೋನ್ ಸಿಗುತ್ತೆ, ನಮ್ಗೆ ಸಿಗುತ್ತೆ. ನಮಗೆ 1 ಕೋಟಿ 2 ಕೋಟಿ ಕೊಡಿದ್ರೆ ಅವ್ರು ಕೇಳ್ತಾರೆ ಏನಿದೆ ಐಡಿ ಇದೆಯಾ, ಐಡಿ ಇದೆಯಾ, ಅದೆಲ್ಲ ಕೇಳ್ತಾರೆ. ನಮ್ಮ ಹತ್ರ ಐಡಿ ಇಲ್ಲ, ಏನಿಲ್ಲ, ದಿವಸಕ್ಕೆ 1 ಲಕ್ಷ ಬಂಡವಾಳ ಹಾಕ್ತೀವಿ, ಗೂಡು ಹಾಕ್ತೀವಿ, ಅದಕ್ಕೆ ಬ್ಯಾಂಕಿಂದ ದುಡ್ಡು ಹಾಕೊಂಡು ಟ್ರಾನ್ಸಾಕ್ಷನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇವತ್ತು ನಾಳೆ ಚೆನ್ನಾಗಿದ್ದೀವಿ, ನಾಳೆ ಚೆನ್ನಾಗಿದ್ದೀವಿ ಅಂತ ದುಡ್ಡಿರೋರು ಮಾತ್ರ ನಡೀತದೆ. ದೊಡ್ಡ ದೊಡ್ಡ ಜನ ಕನಕಪುರದವರು, ರಾಮನಗರದವರು, ಮೈಸೂರವರು, ಇಲ್ಲಿ ರಾಮನಗರ ಒಂದು 7 ಫ್ಯಾಕ್ಟ್ರಿ ಇದೆ ಅಂತ ಅವ್ರು ನಡೆಸ್ತಾವ್ರೆ. ನಮ್ಮಂತೆ ಅವ್ರು ಭಾಳ ಚಿಕ್ಕವ್ರಿಗೆ ಏನು ಸೌಲಭ್ಯ ಇಲ್ಲ. ಬಟ್ ಯಾರು ಫೈನಾನ್ಷಿಯಲಿ ಸ್ಟೇಬಲ್ ಅವ್ರು ಚೆನ್ನಾಗೇ ಹೋಗ್ತಾ ಇದ್ದಾರೆ, ಯಾರು ಇಲ್ಲಿ ನಮಗೆ ರೀಲರ್ಸ್ ಅವ್ರು ದೊಡ್ಡ ದೊಡ್ಡ ಬ್ಯಾಟ್ರಿ ಅವರು ಏನು ಸೌಲಭ್ಯ, ಚಿಕ್ಕ ರೀಲರ್ಸ್ ಅವ್ರಿಗೆ ಏನು ಬೆನಿಫಿಟ್ ಇಲ್ಲ, ಅವ್ರಿಗೆ ಏನು ಮಾಡೋದು ಈ ಥರ, ಅವ್ರಿಗೊಂದು ದಾರಿ ಮಾಡಬೇಕು. ಈಗ ನಮಗೂ ಅವ್ರಿಗೆ 2,000 ರೂಪಾಯಿ ಡಿಫ್ರೆನ್ಸ್ ಇದ್ದರೆ ಭಾಳ ಲೆಕ್ಕ ಹಾಕ್ಕೊಳ್ಳಿ ಏನು ಅಂತ ಬಂಡವಾಳ. ಕೆಜಿಗೆ 2,000 ರೂಪಾಯಿ ಡಿಫ್ರೆನ್ಸ್ ಇದ್ದರೆ ಏನಂತ ಮಾಡಬೇಕು ಸರ್? ಕೆಜಿ ಅವ್ರದಕ್ಕೆ ಜಾಸ್ತಿ ಅಂತಲ್ಲ, ನಿಮ್ದು ಜಾಸ್ತಿ ಜಾಸ್ತಿ. ಆ ನೂಲ್ಗೆ ಸ್ವಲ್ಪ ವ್ಯಾಲ್ಯೂ ಇದೆ, ನಮ್ಮ ನೂಲ್ಗೆ ಸ್ವಲ್ಪ ವ್ಯಾಲ್ಯೂ. ಓಕೆ ಓಕೆ, ಆ ನೂಲ್ಗೆ ಜಾಸ್ತಿ ಡಿಮ್ಯಾಂಡ್ ನಮ್ಮ ನೂಲ್ಗೆ ಅಲ್ಲ. ಬಟ್ ಏನು ರೇಟ್ ಇದೆ ಅದೇ, ಅದು ಅವ್ರು ಏನು ರೇಟ್ ತೊಗೋತಾರೆ, ಅವ್ರು ಅವ್ರಿಗೆ 20 ರೂಪಾಯಿ ಜಾಸ್ತಿ ಹಾಕಿ ತೊಗೋತಾರೆ, ನಮ್ಮದು ಸೇಮ್ ಅದೇ ರೇಟ್ ತೊಗೋತೀವಿ. ಬಟ್ ನಮ್ಮ ನೂಲ್ಗೂ ಅವ್ರ ನೂಲ್ಗೂ ಭಾಳ ಡಿಫ್ರೆನ್ಸ್ ಇದೆ. ಮಿಷಿನ್ ವರ್ಕ್ ಬರೋದ್ರಿಂದ ಫಿನಿಶ್ ವರ್ಕ್ ಬರುತ್ತೆ. ಓಕೆ, ಚೈನಾದು ಅದು ಮಿಷಿನರಿ ಬರ್ತದಾ, ಮಿಷಿನರಿ ಸರ್. ಈಗ ನೀವು ಈ ಥರ ಮಾತಾಡ್ತಿದ್ರಲ್ಲ, ಇಲ್ಲಿ 2,000 ಜನ ರೀಲರ್ಸ್ ಇದ್ದೀರಾ ಅಂತ ಹೇಳ್ತಿದ್ದೀರಾ ಸರ್, ಮತ್ತೆ ಇದೇ 3,000 ಜನ ಅಲ್ಲ, 3,000 ಜನ ಇದ್ದೀರಾ ರೀಲರ್ಸ್ ಇದ್ದೀರಾ ಅಂತೀರಾ ಸರ್, ಇದೇ ತರ ಕಂಟಿನ್ಯೂ ಆದ್ರೆ ಫ್ಯೂಚರ್ ಅಲ್ಲಿ ನಿಮ್ಮ ಕಥೆ ಏನು ಸರ್? ನಗರದಲ್ಲಿ ಏನಿದೆ ಅಂದ್ರೆ ಸರ್, ಎಲ್ಲರೂ ರೀಲರ್ಸ್ ಒಗ್ಗಟ್ಟಾಗಿ ಏನಾರ ಮಾಡಿದ್ರೆ ಏನಾರ ಒಂದು ಜೀವನ ಆಗ್ಬೋದು. ಅವ್ರವ್ರು ಏನಿದಾರೆ ಅಂದ್ರೆ ಅವ್ರ ಪಾಲ್ಗೆ ಇವತ್ತು ಅವ್ರವ್ರ ದುಡ್ಡಿದೆ ಅವ್ರು ತಗೋತಾರೆ, ನಡ್ಸ್ಕೋತಾರೆ, ಅವ್ರ ಬಂಡವಾಳ ಇದೆ ನಡ್ಸ್ಕೋತಾರೆ. ಬಂಡವಾಳ ಇಲ್ದವ್ರು ನಿಲ್ಸ್ಬಿಟ್ಟು ಸಾಲ ಮಾಡ್ಕೊಂಡು ಕೆಲವರು ಸೂಸೈಡ್ ಮಾಡ್ಕೋತಾರೆ, ಅದರ ಯೋಚನೆ ಮಾಡಿ ಹಾರ್ಟ್ ಅಟ್ಯಾಕ್ ಕೊಟ್ಟೋಗ್ತಾರೆ, ಕೆಲವ್ರು ಏನೇನೋ ಟೆನ್ಷನ್ ಆಗಿದೆ ಅವರು. ಅಂದ್ರೆ ನಿಮ್ಮಲ್ಲೂ ಒಗ್ಗಟ್ಟಿಲ್ಲ ಅಂತ? ಒಗ್ಗಟ್ಟಿಲ್ಲ, ನಮ್ಮ ರೀಲರ್ಸ್ ಅಸೋಸಿಯೇಷನ್ ಅವರು ಎಲ್ಲ ಸೇರಿ ಒಗ್ಗಟ್ಟಾಗಿ ಏನಾರ ಮಾಡಿದ್ರೆ ಮುಂದೆ ದಾರಿ ಏನಾರ ಒಂದು ಆಗ್ಬೋದು, ಒಂದು ನಮಗೆ ಒಂದು ಸೌಲಭ್ಯ ಸಿಗ್ಬೋದು ಅಂತ ಒಂದು ಉದಾಹರಣೆ ಇರುತ್ತೆ. ಅದು ಬಿಟ್ಟರೆ ಏನೂ ಇಲ್ಲ ಸರ್, ನಮ್ಮ ರೀಲರ್ಸ್ ಇದೆ ಒಗ್ಗಟ್ಟಿಲ್ಲ. ನಮ್ಮ ರೀಲರ್ಸ್ ಅಸೋಸಿಯೇಷನ್ ಅವರು ಎಲ್ಲ ಸೇರ್ಕೊಂಡ್ಬಿಟ್ಟು ಏನೇ ಒಂದು ದಾರಿ ತೊಗೊಂಡ್ಬಿಟ್ಟು ಒಂದು ನಿರ್ಧಾರ ತೊಗೊಂಡ್ರಿ, ದೊಡ್ಡವರೆಲ್ಲ ಏನಾರ ಮಾಡಿ ಮಾಡಿದ್ರೆ ಏನಾರ ಒಂದು ಸೌಲಭ್ಯ ಆಗ್ಬೋದು ಅಂತ ನಾನು ಹೇಳ್ತೀನಿ. 3,000 ಲೈಸೆನ್ಸ್ಗಳಿದೆ, 3,000 ಲೈಸೆನ್ಸಲ್ಲಿ ಎಲ್ಲಿ ಯಾವ ಫ್ಯಾಕ್ಟ್ರಿ ಎಲ್ಲಿ ನಡೀತದೆ, ಅವ್ರಿಗೆ ಏನು ಸೌಲಭ್ಯ ಇದೆ, ಏನು ತೊಂದರೆ ಇದೆ, ಅವ್ರಿಗೆ ಏನು ಬೆನಿಫಿಟ್ ಇದೆ, ಎಲ್ಲ ನೋಡಬೇಕು ಸರ್. ಗೌರ್ಮೆಂಟ್ ಇಂದ ಏನಾರ ನಮ್ಗೆ ಅವರ ಅಂತೆ ಬಡವ್ರಿಗೆ ಒಂದು ಸೌಲಭ್ಯನ, ಒಂದು ಸಬ್ಸಿಡಿನೋ ಏನೋ, ಅವ್ರಿಗೆ ಲಾಸ್ ಆಗುತ್ತೋ ಅಥವಾ ಇಲ್ವಾ ಏನಿದೆ ಅದು ಮಾಡಿಕೊಡ್ಬೇಕು ಸರ್. ಸರ್, ಇಷ್ಟೊಂದು ಪ್ರಾಬ್ಲಮ್ ಇದ್ರೂ ಅದು ಹೆಂಗೆ ಮಾರ್ಕೆಟ್ ಮಾತ್ರ ಏಷ್ಯಾದಲ್ಲಿ 1 ಇದೆ ಸರ್? 1 ಇದೆ ಅಂದರೆ ಈಗ ನೋಡಿ, ನಮಗೆ ದಾರಿ ಇಲ್ಲ. ಈಗ ಕಮ್ಮಿ ಅಂದರೆ ಒಂದು 20 ಲಕ್ಷ ಬಂಡವಾಳ ಹಾಕಿರ್ತೀವಿ ನಾವು, 20 ಲಕ್ಷ ಬಂಡವಾಳ ಹಾಕ್ಬಿಟ್ಟು ಬ್ಯಾಂಕಿಂದ ಲೋನ್ ತೊಗೊಂಡಿರ್ತೀವೋ, ಅಲ್ಲ ಹೆಂಡ್ತಿದ್ದು ಇಲ್ಲ ಅಮ್ಮಂದು ಒಡವೆ ಇಟ್ಟಿರ್ತೀವೋ ಏನು ಮಾಡಿರ್ತೀವೋ ಅದು ತೊಗೊಂಡು ನಡೀತೀವಿ. ಈಗ ನಾವು ಲೇಬರ್ ಅವ್ರಿಗೆ 1 ದಿನ 2 ದಿನ 3 ದಿನ ಕೆಲಸ ನಿಲ್ಲಿಸ್ಬೋದು, 1 ತಿಂಗಳು ಕೆಲಸ ನಿಲ್ಲಿಸ್ಬಿಟ್ರೆ ಆ ಲೇಬರ್ಗಳು ಬೇರೆ ಕಡೆ ಹೊಂದ್ತಾ ಇದೆ. ಅದಕ್ಕೆ ದಾರಿನೇ ಇಲ್ಲ, ಲಾಸ್ ಬೆನಿಫಿಟ್ಟು ಹೆಂಗೋ ನಡೀಲೇಬೇಕು, ಲೇಬರ್ ಅವ್ರು ಕೆಲಸ ಕೊಡಲೇಬೇಕು. ನಮ್ಮಿಂದ ಒಂದು 10 ಬಲ್ಲೇ ಮನೆ ನಡೀತದೆ, ಬಲ್ಲೆ ಅವರು ಹತ್ತುತ್ತೆ, ಅವ್ರಿಗೆ ನಾಷ್ಟ ಸಿಗುತ್ತೆ, ಊಟ ಸಿಗುತ್ತೆ, ಅವ್ರ ನಂಬಿಕೆ ನಂಬಿದೆ. ಏನಂದರೆ ಈ ಲೇಬರ್ ನಮಗೆ ಬೇರೆ ವಿಧಿ ಇಲ್ಲ, ಅದು ಮಾಡಿದ್ರೆ ಇದೇ ಕೆಲಸ ಮಾಡಬೇಕು, ಬೇರೆ ಏನಿಲ್ಲ ಅಂತ ಆ ವಿಚಾರದಿಂದ ಕೆಲಸ ನಡೆಸಲು ಉಂಟು, ಬೇರೆ ಏನೂ ಇಲ್ಲ. ಬೆನಿಫಿಟ್ ಮಾತ್ರ ಭಾಳ ಚೆನ್ನಾಗಿದೆ. ಅಂದರೆ ನೀವು ಒಬ್ಬರು ಒಂದು ರೀಲರ್ ಮಿಷಿನ್ ಕ್ಲೋಸ್ ಮಾಡಿದರೆ ನಿಮ್ಮ ನಂಬಿಕೆಗಳಂತ ಕಾರ್ಮಿಕರ ಮನೆಯೂ ಭಾಳ ಒಲೆ ಉರಿಯಲ್ಲ ಅವ್ರಿಗೆ, ಲಾಸ್ಟ್ ಇಲ್ಲ, ಅವ್ರ ಚಿಕ್ಕ ಚಿಕ್ಕ ಮಕ್ಕಳು ಬೆಳಗ್ಗೆ ತಿಂದರೆ ಸಾಯಂಕಾಲ ಇರಲ್ಲ ಅಂತ ಅವರಿದ್ದಾರೆ. ಅಂತೆ ನಮ್ಮಂತೆ ಅವರು 2,000 ಜನ 2,500 ಜನ ಅಂತೆ ಅವರು ಇದ್ದಾರೆ. ಮತ್ತೆ ಕೆಲಸ ಕೊಡಬೇಕು, ನಾನು ಒಬ್ಬನೇ ಅಂತ ಅಲ್ಲ, ನಮ್ಮಂತೆ ಅವರು ಅಂತೆ ಜನ ಇದ್ದಾರೆ, ಕೆಲಸ ಕೊಡಬೇಕು, ಏನೋ ಒಂದು ಮಾಡಬೇಕು, ನಡೀಲೇಬೇಕು, ದಾರ ಅಂತ ಮಾಡ್ತಾನೆ ನಡ್ಕೋತಾರೆ. ವಿಚ್ಚೆ ವಿಧಿ ಏನೂ ಇಲ್ಲ, ಬೆನಿಫಿಟ್ ಇಲ್ಲ. ವಿಧಿ ಏನಿದೆ, ಬೆನಿಫಿಟ್ ಇದೆ ಅಂದರೆ ಏನಿದೆ ಅಂದರೆ ಎ ಆರ್ ಎಂ ಅವ್ರಿಗೆ ಬೆನಿಫಿಟ್ ಇದೆ ಸರ್. ಅವ್ರಿಗೂ ದೊಡ್ಡ ಒಳ್ಳೇದು ಮಾಡಲಿ, ನಮ್ಗೆ ಒಳ್ಳೇದು ಮಾಡಲಿ, ಬಟ್ ಅವ್ರು ದೊಡ್ಡವರು ಸ್ವಲ್ಪ ಯೋಚಿಸ್ತಾ ಮಾಡಬೇಕು, ಚಿಕ್ಕ ರಿಲರ್ಸ್ಗಳಿಗೆ ಸ್ವಲ್ಪ ಯೋಚನೆ ಮಾಡಬೇಕು. ಸರ್ ನೋಡಿ, ತುಂಬ ಒಂದು ರೀಲರ್ಸ್ಗಳು ರೈತನೇ ಕೆಲವೊಂದು ನೋವುಗಳು ಅಂತ ಹೇಳ್ತಾ ಇದ್ದವು, ಆದರೆ ರೀಲರ್ಸ್ಗಳು ಸಹ ಹೇಳ್ಕೊಳ್ಳಲ್ಲ ಅಂತಹ ನೋವುಗಳಿದೆ, ಅವ್ರಿಗೂ ಸಹ ಬಹಳ ಸಮಸ್ಯೆಗಳಿದೆ.
ದಯವಿಟ್ಟು ಇದರಂತ ಸರ್ಕಾರ ಬಂದ್ಬಿಟ್ಟು ಇವರನ್ನು ಸಹ ಪರಿಗಣಿಸಿ ಪರಿಶೀಲನೆ ಮಾಡಿ ಎಲ್ಲರಿಗೂ ಒಂದು ಸಹಾಯ ಹಸ್ತ ನೀಡಬೇಕಾಗಿ ಅಂತ ಅವರು ಕೇಳ್ತಾ ಇದ್ದಾರೆ. ಒಳ್ಳೆಯದಾಗಲಿ. ಧನ್ಯವಾದ.